ವೆಜ್ ಫುಡ್ ಮೆನ್ಯೂಲ್ಗೆ ಸ್ವಾಗತ. ಇವತ್ತು ನಾವು ತುಂಬಾನೇ ಆರೋಗ್ಯಕರ, ರುಚಿಕರ ಹಾಗೆ ಬೇಗನೆ ಮಾಡಬಹುದಾದಂತ ಅಜ್ವೈನ್ ಅಥವಾ ಓಂ ಕಾಳುಗಳ ರಸಮನ್ನ ಹೇಗ್ ಮಾಡೋದು ಅಂತ ನೋಡ್ಕೊಳ್ಳೋಣ. ಅಜೀರ್ಣತೆ ಮತ್ತೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಗೆ ಇದು ತುಂಬಾ ಒಳ್ಳೆಯದು. ಶೀತ, ಕೆಮ್ಮು, ಜ್ವರ, ನೆಗಡಿಗೆ ಇದು ತುಂಬಾ ಒಳ್ಳೆಯದು. ದೇಹದ ತೂಕ ಇಳಿಸ್ಲಿಕ್ಕೆ, ಚರ್ಮಕ್ಕೆ ಇದು ತುಂಬಾ ಒಳ್ಳೆಯದು. ಇದನ್ನ ನೀವು ಸೂಪ್ ತರನು ಕುಡಿಬಹುದು ಅಥವಾ ಅನ್ನಕ್ಕೆ ಸಾರಾಗಿ ಹಚ್ಕೊಂಡು ಕೂಡ ತಿನ್ನಬಹುದು. ಬನ್ನಿ ಹಾಗಾದ್ರೆ ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಮಿಕ್ಸರ್ ಜಾರ್ ನಲ್ಲಿ 1 ಚಮಚೆಯಷ್ಟು ಓಂ ಕಾಳುಗಳು ಅಥವಾ ಅಜ್ವಾನನ್ನ ಹಾಕಿ, 2 ಕೆಂಪು ಒಣಮೆಣಸಿನಕಾಯಿ, 1 ಚಮಚೆಯಷ್ಟು ಹವೀಜ ಅಥವಾ ಕೊತ್ತಂಬರಿ ಬೀಜ, ಅರ್ಧ ಚಮಚೆಯಷ್ಟು ಜೀರಿಗೆನ ಹಾಕಿ ಇದನ್ನ ತುಂಬಾ ಫೈನ್ ಆಗಿ ಪೌಡರ್ ಮಾಡಿಟ್ಕೊಳ್ಳಿ. ರಸಂ ಮಾಡೋದಕ್ಕೆ ಪ್ಯಾನ್ ನಲ್ಲಿ 1 ದೊಡ್ಡ ಚಮಚೆಯಷ್ಟು ಎಣ್ಣೆ ಹಾಕೊಳ್ಳಿ. ಎಣ್ಣೆ ಬಿಸಿ ಆದ್ಮೇಲೆ ಇದಕ್ಕೆ ಅರ್ಧ ಚಮಚೆ ಮೆಂತೆ, ಅರ್ಧ ಚಮಚೆ ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಅನ್ಬೇಕು, ಹಾಗೆ ಮೆಂತೆನೂ ಸ್ವಲ್ಪ ಕೆಂದು ಬಣ್ಣಕ್ಕೆ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ನಾನು 8 ರಿಂದ 10 ಜಜ್ಜಿಟ್ಕೊಂಡಿರುವಂತ ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ಒಂದ್ ವೇಳೆ ನೀವು ಬೆಳ್ಳುಳ್ಳಿ ತಿನ್ನೋದಿಲ್ಲ ಅಂದ್ರೆ ಇದ್ರ ಬದಲಿಗೆ 1/4 ಚಮಚೆಯಷ್ಟು ಇಂಗನ್ನ ಸಹ ಹಾಕೋಬಹುದು. 1 ಕೆಂಪು ಒಣಮೆಣಸಿನಕಾಯಿ, 2 ಹಸಿರು ಮೆಣಸಿನಕಾಯಿ, ಒಂದ್ ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕಿ ಇವನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. 1/4 ಕಪ್ ನಷ್ಟು ಹುಣಸೆ ಹಣ್ಣಿನ ರಸಕ್ಕೆ ಸುಮಾರಾಗಿ ಅರ್ಧ ಗ್ಲಾಸ್ ನಷ್ಟು ನೀರನ್ನ ಹಾಕೊಂಡಿದ್ದೆ, ಅದನ್ನೆಲ್ಲಿ ಸೇರಿಸ್ತಾ ಇದ್ದೀನಿ. 1 ರಿಂದ 1.5 ದೊಡ್ಡ ಗ್ಲಾಸ್ ನಷ್ಟು ನೀರನ್ನ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ, ಅರ್ಧ ಚಮಚೆಯಷ್ಟು ಅರಿಶಿನದ ಪುಡಿ ಹಾಗೆ ಮಿಕ್ಸರ್ ಅಲ್ಲಿ ಮಾಡಿಟ್ಕೊಂಡಿರುವಂತ ಪುಡಿನ ಇಲ್ಲಿ ಸೇರಿಸಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ 3 ರಿಂದ 5 ನಿಮಿಷದವರೆಗೂ ಇದನ್ನ ಲೋ ಫ್ಲೇಮ್ ಮೇಲೆ ಚೆನ್ನಾಗಿ ಕುದಿಸ್ಕೊಳ್ಳಿ. ಬೇಕು ಅಂದ್ರೆ ನೀವು ಇಲ್ಲಿ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಹ ಆಡ್ ಮಾಡಬಹುದು, ಇನ್ನೂ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಈ ರೀತಿ ಕುದಿಯೋದಕ್ಕೆ ಸ್ಟಾರ್ಟ್ ಆದ್ಮೇಲೆ ಟೇಸ್ಟ್ ಅನ್ನ ಚೆಕ್ ಮಾಡಿ, ಉಪ್ಪು, ಹುಳಿ, ಖಾರ ಏನೇ ಕಮ್ಮಿ ಅನ್ಸಿದ್ರು ನೀವು ಆಡ್ ಮಾಡ್ಕೋಬಹುದು. ಬಿಸಿ ಬಿಸಿ ಹಾಗೂ ಆರೋಗ್ಯಕರವಾದಂತ ಅಜ್ವಾನ ಅಥವಾ ಓಂ ಕಾಳುಗಳ ರಸಂ ಈಗ ರೆಡಿ ಆಗಿದೆ. ತುಂಬಾನೇ ಆರೋಗ್ಯಕರ ಹಾಗೆ ಬೇಗನೆ ಆಗುವಂತ ರೆಸಿಪಿ. ಖಂಡಿತ ಈ ರೆಸಿಪಿನ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ರೆಸಿಪಿ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ರೆ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಅದ್ರ ಪಕ್ಕಕ್ಕೆ ಇರೋ ಬೆಲ್ ಐಕಾನ್ ನ ಖಂಡಿತ ಪ್ರೆಸ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ ಮುಂದಿನ ರೆಸಿಪಿಯಲ್ಲಿ ಮತ್ತೆ ಪುನಃ ಭೇಟಿಯಾಗೋಣ. ಬಾಯ್.